ಸರ್ಕಾರ ರಚಿಸಲು ಆಶೀರ್ವಾದ ಬೇಕು, ಕ್ಷೇತ್ರದ ಅಭಿವೃದ್ಧಿ ಮಾತ್ರ ಬೇಕಾಗಿಲ್ಲ. ಸೊ ಇದು ಯಾವ ರೀತಿ ನಡೀತಾ ಇದೆ ಅನ್ನೋದು ಘಟನೆಗೆ ಸಾಕ್ಷಿ ಆಗ್ತಾ ಇದೆ. ಎಸ್, ಕ್ಷೇತ್ರದ ಅಭಿವೃದ್ಧಿ ಮಾತ್ರ ಬೇಕಾಗ್ತಾ ಇಲ್ಲ. ಶ್ರೀ ಗುರು ದತ್ತಾತ್ರೇಯ ಸನ್ನಿಧಿಯಲ್ಲಿ ಹನಿ ಹನಿಗೂ ನೀರಿಗೂ ತತ್ವಾರ ಆಗ್ತಾ ಇದೆ. ಬಕೆಟ್ ನೀರಿನಲ್ಲಿ ಭಕ್ತರು ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡೋಣ ಏನಿದೆ ಅಂತ. ಎಸ್, ಕಲಬುರಗಿಯ ಗಾಣಗಾಪುರದ ಸ್ಥಿತಿ ಇದು. ಭೀಮಾ ನದಿಯ ಒಡಲು ಬತ್ತು ಹೋಗಿದೆ, ಬಂಜರು ಭೂಮಿ ಅಂತಾಗಿದೆ ಅಮರ್ಜಾ ನದಿ. ಸೊ ಇಲ್ಲಿ ಹನಿ ಹನಿ ನೀರಿಗೂ ತತ್ವಾರ, ಬೇಸಿಗೆಯ ಬರ ಸಿಡಿಲು ಸಾಕಷ್ಟು ಕಾಡ್ತಾ ಇದೆ. ಪುಣ್ಯ ಸ್ನಾನ ಮುಗಿಸಿ ದತ್ತಾತ್ರೇಯನಿಗೆ ಪೂಜೆ ಸಲ್ಲಿಸುವ ಸಂಪ್ರದಾಯ ಇದೆ. ದತ್ತಾತ್ರೇಯನ ಪಾದುಕೆಗಳಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಆದರೆ ಇದೀಗ ಇಡೀ ಭೀಮೆಯ ಒಡಲು ಸಂಪೂರ್ಣವಾಗಿ ಬರಿದಾಗಿದೆ. ಅಲ್ಲಿ ನೆಲ ಅಗೆದು ಬಕೆಟ್ ನೀರಿನಲ್ಲೇ ಪುಣ್ಯ ಸ್ನಾನವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಈಗ ಎದುರಾಗಿದೆ. ಸರ್ಕಾರ ರಚನೆ ಮಾಡೋದಕ್ಕೆ ಮಾತ್ರ ಆಶೀರ್ವಾದ ಬೇಕು, ಆದರೆ ಕ್ಷೇತ್ರದ ಅಭಿವೃದ್ಧಿ ಮಾತ್ರ ರಾಜಕಾರಣಿಗಳಿಗೆ ಬೇಕಾಗಿಲ್ಲ. ಅಷ್ಟೊಂದು ತಾತ್ಸಾರ ವಹಿಸಿದ್ದಾರೆ. ಎಸ್, ಗಾಣಗಾಪುರದ ದತ್ತಾತ್ರೇಯ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿರುವಂಥ ದೇವಸ್ಥಾನ. ರಾಜಕಾರಣಿಗಳು ನಾ ಮುಂದು ತಾ ಮುಂದು ಅಂತ ಬೆನ್ನು ಬಿದ್ದವರ ಹಾಗೆ ಅಲ್ಲಿಗೆ ಹೋಗಿ ಆಶೀರ್ವಾದವನ್ನು ಪಡ್ಕೊಂಡು ಬರ್ತಾರೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ. ಬತ್ತಿ ಹೋಗಿದೆ ಭೀಮಾ, ಸತ್ತು ಹೋಗಿದೆ ಸರ್ಕಾರ. ಪುಣ್ಯಕ್ಷೇತ್ರ ಗಾಣಗಾಪುರದಲ್ಲಿ ಹನಿ ಹನಿ ನೀರಿಗೂ ತತ್ವಾರ. ಹೇಗಿದೆ ಗಾಣಗಾಪುರದ ಚಿತ್ರಣ ನಾವು ತೋರಿಸ್ತೀವಿ, ಬನ್ನಿ. ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನ ಗಾಣಗಪುರ ಶ್ರೀ ಗುರು ದತ್ತಾತ್ರೇಯನ ಗುಡಿ ಅಂದ್ರೆ ಗೊತ್ತಿಲ್ಲದವರೇ ಇಲ್ಲ. ಸಾಮಾನ್ಯ ಭಕ್ತಾದಿಗಳು ಮಾತ್ರವಲ್ಲದೆ ಸಿಎಂ HDK, ಸಚಿವ DKC ಅವರಂತಹ ಘಟಾನುಘಟಿಗಳ ಪಾಲಿಗೂ ನಂಬಿದ್ದನ್ನ ಕರುಣಿಸೋ ಆರಾಧ್ಯ ದೈವ. ಇಷ್ಟೆಲ್ಲ ಪ್ರತೀತಿ ಪಡೆದಿರೋ ಈ ಪುಣ್ಯ ಕ್ಷೇತ್ರದ ಪಕ್ಕದಲ್ಲೇ ಇರೋ ಭೀಮಾ ನದಿ ಒಡಲು ಸಂಪೂರ್ಣ ಬರಿದಾಗಿದೆ. ದತ್ತಾತ್ರೇಯನ ದರ್ಶನ ಪಡಿಬೇಕು ಅಂದ್ರೆ ಮೊದಲು ಅರ್ಮಜಾ ನದಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಬೇಕು. ಆದ್ರೆ ಅದ್ರೆ ಬಿರು ಬೇಸಿಗೆಯಿಂದಾಗಿ ನದಿಯಲ್ಲಿ ಹನಿ ನೀರು ಇಲ್ಲದಂತಾಗಿದೆ. ಕಾಂಗ್ರೆಸ್ಅವರು BJP ಬರ್ತಾರೆ, ಬಂದು ತಾಂತಾಮ್ ಹರಿಕೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಇಲ್ಲಿ ಏನ್ ಜನದ ಪ್ರಾಬ್ಲಮ್ ಅಂದ್ರೆ ಯಾರು ಏನು ಮಾಡಲ್ರಿ. ಏನು ಕೆಲವರು ದಿನಾಲು ಏನಂದ್ರೆ 2,000 ಮಂದಿ ಬಂದು ಹೋಗ್ತಾರೆ. ಜಳಕ ಮಾಡ್ಲಿಕ್ಕೆ ಎಷ್ಟು ದಿನ 20 ರೂಪಾಯಿ ಕೊಟ್ಟು ಜಳಕ ಮಾಡಿ ಹೋಗ್ತಾರೆ ಜನ. ಇಲ್ಲಿ ಗೌರ್ಮೆಂಟ್ ಹುಂಡಿಗೆ ಎಷ್ಟು ಹಾಕ್ತಾರೆ, ದಿನ 2 ಲಕ್ಷ 2.5 ಲಕ್ಷ ರೂಪಾಯಿ ಹುಂಡಿಗೆ ಬಿಡ್ತಾರೆ. ಆದ್ರೆ ಇವತ್ತಿಗೆ ಗೌರ್ಮೆಂಟ್ ಏನು ಮಾಡಿಲ್ರಿ. ನೀರಿಲ್ಲ ಆದ್ರೂ ಸಂಪ್ರದಾಯ ಬಿಡಬಾರ್ದು ಅನ್ನೋರು ಮಾತ್ರ 20 ರೂಪಾಯಿ ಕೊಟ್ಟು ಒಂದು ಬಕೆಟ್ ನೀರನ್ನ ಕೊಂಡು ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರೋ ದತ್ತನ ಗುಡಿಯಲ್ಲಿ ಕಾಣಿಕೆ ರೂಪವಾಗಿ 1,00,000 ಹಣ ಬಂದು ಬೀಳುತ್ತೆ. ಆದ್ರೆ 4 ವರ್ಷಗಳ ಹಿಂದೆಯೇ ನೀರಿನ ಟ್ಯಾಂಕ್ ಕಟ್ಟಿಸಿದ್ದ ಸರ್ಕಾರ ಟ್ಯಾಂಕ್ಗೆ ಇಲ್ಲಿಯವರೆಗೂ ನೀರಿನ ಪೂರೈಕೆ ಮಾಡಿಲ್ಲ. ನಾವು ಈಗ 10 ವರ್ಷ ಆಯ್ತು ಬರ್ತೇವೆ ಇಲ್ಲಿ, ಜರ್ ಹುಣ್ಣಿವಿ ಬರ್ತೇವೆ. ಮೇದಾಗ ಇದೆ ಪ್ರಾಬ್ಲಮ್ ಇರ್ತಾವ ನೀರಿಂದ, ಈಗ ನಿಮ್ಗೆ ಥೊಡೆ ಥೊಡೆ ನೀರು ಇರ್ತಾವ ಅಲ್ಲೇ ತೊಗೊಂಡು ಬಾಟಲ್ದಾಗ ತೊಗೊಂಡು ಇದು ಮಾಡ್ತೇವೆ. ಆಯ್ತು, ಸಂಕಟ ಬಂದಾಗ ವೆಂಕಟರಮಣ ಅಂತ ದೇವರ ಗುಡಿಗೆ ಬರೋ ಜನಪ್ರತಿನಿಧಿಗಳು ದೇಗುಲದ ಸಮಸ್ಯೆ ಕಡೆಯೂ ಗಮನ ಹರಿಸಬೇಕಿದೆ. ಇನ್ನಾದರೂ ಕೂಡ ಏನು ಸರ್ಕಾರ, ಯಾಕೆಂದರೆ ಮುಜರಾಯಿ ಇಲಾಖೆಯಲ್ಲಿ ಇರುವಂಥ ಗಣಗಾಪುರದ ದತ್ತನ ದರ್ಶನಕ್ಕೆ ಪಡೆಯುವಂಥ ಭಕ್ತರಿಂದ ಅನೇಕ ದೇಣಿಗೆಗಳನ್ನು ಹುಂಡಿಯಲ್ಲಿ ಬರುವಂಥ ಹಣವನ್ನು ಸಂಗ್ರಹಿಸಿ, ಆದರೆ ಆ ಸಂಗ್ರಹಿಸಿದ ನಂತರ ಅಭಿವೃದ್ಧಿ ಮಾಡಲಿಕ್ಕೆ ಮಾತ್ರ ಸರ್ಕಾರ ಮೀನಾಮೇಷ ಮಾಡ್ತಾ ಇದೆ. ಕ್ಯಾಮ್ರಾಮನ್ ಶಂಕರ್ ಜೊತೆ ಗೋಪಾಲ್ ಕುಲಕರ್ಣಿ, TV5 ಕಲಬುರಗಿ.